ಚರಣ ಕಮಲದೊಳಗಾನು ತುಂಬಿ. ಕಲಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದೀರು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನುಡಿದರೆ ಮುತ್ತಿನ ಹಾರದಿಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗವ ಮೆಚ್ಚಿ ಹೌದೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮನೆಂತೊಲಿವನಯ್ಯ. ಆಯುಷ್ಯ ತೀರಿದಲ್ಲಿ ಮರಣವಿಲ್ಲ, ಭಾಷೆ ತಪ್ಪಿದ್ದಲ್ಲಿ ದಾರಿದ್ರ್ಯವಿಲ್ಲ, ಅಂಜಲಿಕೋ ಲೋಕ ಅಂಜಲಿಕೋ ಲೋಕ ಕೂಡಲ ಸಂಗಮ ದೇವ ನಿಮ್ಮೊಳಗೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಎನಗಿಂತ ಕಿರಿಯನಲ್ಲ ಶಿವಭಕ್ತನಿಗಿಂತ ಹಿರಿಯನಲ್ಲ, ನಿಮ್ಮ ಪಾದ ಸಾಕ್ಷಿಯನ್ನ ಮನಸಾಕ್ಷಿಯನ್ನ ಕೂಡಲ ಸಂಗಮ ದೇವ ಎನಗೆ ದಿವ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬೆಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ಎನ್ನ ವಾಮಕ್ಷೇಮ ನಿಮ್ಮದಯ, ಎನ್ನ ಹಾನಿವೃದ್ಧಿ ನಿಮ್ಮದಯ, ಎನ್ನ ಮಾನ ಪ್ರಮಾಣ ನಿಮ್ಮದಯ, ಬಳ್ಳಿಗೆ ಕಾಯಿ ಬಿದ್ದಿದೆ ಕೂಡಲ ಸಂಗಮ ದೇವ. ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳುವ ಕೂಡಿಕೊಂಡು ನಮ್ಮ ಕೂಡಲ ಸಂಗಮ ದೇವ. ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ನೃತ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನು ಪ್ರಮಾಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಮೂವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಡಿರೋ ಇಬ್ಬರು ಕಾಣಿರಬಹುದೆಂದು ನಮ್ಮ ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವೈ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವೈ, ನಾದವ ನುಡಿಸಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ದೇವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ, ಭಕ್ತಿಯ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅಲ್ಲ ಎನ್ನಬಾರದು ಹೌದು ಎನ್ನಬಾರದು, ಕರಗಸದ ತಾಯಿತಾರೆಯಂತೆ ಬೀರಯ್ಯ. ಇವನಾರವ ಎಂದೆನಿಸಿದರಯ್ಯ, ಇವನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಅಡಿಗಡಿಯನ್ನ ಮನವ ಜಡಿ ನೋಡದಿರಯ್ಯ, ಬಡವದಿರಂಟು ಕಾಡದಿರಯ್ಯ, ಕೂಡಲ ಸಂಗನ ಶರಣರು. ಅಂಜದಿರು ಅಳಕದಿರು ಕುಂದದಿರು ಕುಸಿಯದಿರು, ಏನೋ ಎಂತೋ ಎಂದು ಚಿಂತಿಸಿದೆ, ನೀನೇ ನಾನೇನು ಬೇಡ ಕೂಡಲ ಸಂಗಮ ದೇವ. ಅಡಿಗಡಿಯನ್ನ ಮನವ ಜಡಿ ನೋಡದಿರಯ್ಯ, ಅಡಿಗಡಿಯನ್ನ ಮನವ ಜಡಿ ನೋಡದಿರಯ್ಯ, ಕೂಡಲ ಸಂಗನ ಶರಣರ ಸಂಘ ಅಂತೆ ಕಿತ್ತಾರೆ ಬಾರಯ್ಯ. ಲೋಕದ ಡೊಂಕೆ ನೀವೇ ಬಿದ್ದು ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ದೇಹವೇ ದೇವಾಲಯ, ಮನವೇ ದೇವ, ತನ್ನನ್ನು ತಾನು ಅಡಿದರೆ ತಾನೇ ದೇವರಯ್ಯ.